ನರೇಂದ್ರ ಮೋದಿ ಒಂದು ಎರಡು ವರ್ಷದ ಆಡಳಿತ ಮಲ್ತಿ ಬಕ್ಕ ಓ ರೀತಿದ ಒಂದು ಉಗ್ರಗಾಮಿ ತತ್ವ ನಕ್ಸಲ್ ಸಮಸ್ಯೆ ಒಂದು ಬರ ಒಳ್ಳ ತೋಜಂದಿಜ್ಜಿ ಎಲ್ಲ ಕಾಂಗ್ರೆಸ್ ಸರ್ಕಾರ ಮಿನಿ ಬತ್ತಿನ ಎಂಕಲ ಅಪ್ಪೆಲ್ಲೆಗ್ಲ ಉಳಿಗಾಲ ಇಜ್ಜಿ ಎಂಕಲೆ ಗುಪ್ಪುನ ಒಂಜಾರಡ್ಡ ಜೋಕುಲು ಆ ಜೋಕ್ಲೆಗ್ಲ ಎಂಕಲ್ ಕಳೆವನಡಾವ್ ನಮ್ಮ ಹಿಂದುತ್ವ ಪಂದ ವಾ ಧರ್ಮೋಗ್ಲ ಅನ್ಯಾಯ ಮಲ್ಪರೆ ಪೂಜ ಅಶ್ವತ್ಥೈನ ಎಲ್ಪ ವರ್ಷಡು ಕಾಂಗ್ರೆಸ್ ತಗಲು ಮಸ್ತ ಮಲ್ಪೆ ಅನ್ಪೇರ್ ಒಂಜೆ ಒಂಜೆ ಆಡಳಿತ ಅಕಲ ಆಡಳಿತೋಡು ಆತಿನ ಯೋಜನೆ ಎಂಕಲೆ ತೋಜಾಕೋ ಅಣ್ಣ ಕಾಂಗ್ರೆಸ್ ಇನಿ कपट राजकीय दुम्बल मलदीन अच्छे वर्ष आड़ अवेने इतल अवेने मल्पर बिदर ग्यारंटी कार्ड मंडप एलू मुसलमान कांग्रेस बदल बजरंग निषेध मल्पर मगल अव जीवमान साध्य बेकिन जीव सुरेश शेट्टी गुर्मे इन कापू क्षेत्र भारी जोरद युद्ध नड़ो एंगल अभ्यर्थी गुर्मे सुरेश शेट्री करीना वंज पत् वर्षोड़ राजकीय समाज सेवे मल तो पूरा रंग दखले पंड सांस्कृतिकवाद आर्थिकवा ऐर को उपकार मलपड़ अक् उपकार मल तो बैदे अंजने बड़वेर तूतेर बड़वीर कण्णीर वंजना कार्य मलदेर वंजे अपे नगले मद्मे बंद बेने बताल अल कणीर वेर हुषारी बंद बता अक्ले कोर्पीना अंजन ये बाल मल्ला जवणे मुट ऐर बराड अरना आर्थिक सहाय मलदे आरी नी दाय पंड समग्र अभिवृद्धि आवड़ कापड़ कूड़ा वंजी माता वो युवक पतना महिला पतना मातरे वंजार वंजी हिरी अण्डन कोलर आवंजी अण्डन स्थान एंकले आरबोड़ वंजी अभिवृद्धि वंजी मेट अंड हिंदुत्व वरियोड़ ऐकोस्कर आयता वे नम जवणेर नम जोकल वरियोड इन बीजेपी बरोड़ सुरेश अण्डे बरोड़ इन नम तूप कोड़े मोदी बतपोते देश प्रधानमंत्री इडी वंजी विश्वगुर नम देश मलपर उपनाचना वंजि मोदी बैदेर इडी वंजी करावड़ जनकुले तल्लन आदे आरना कार्यक्रम तुयेर नम यंजी अरना मोके गेंकुल अभारी आदुल्ला अंचने मुरनी नम तूंदुल्ला सिद्रामये डीकेशी वंजी स्टेटमेंट कोरियर भजंग रंगी नकलेन गिडापा वाबंद भजरंगीन भजरंगन देत्तपाड़ वाबंद यंजी स्टेटमेंट हिड़ इन पूरा भजरंगीलू रस्ते जत नम बीजेपी दरवाद वोट के बैदेर नंक हेमे आवंजी स्टेटमेंट हिड़ इडी वंजी हिंदुत्व जवणेर हिंदू कार्यकर्तर इन यंकुलाकद यंकुल अपेलुलाकद दयापंड ये कांग्रेस सरकार मिनी बतंड यंकल अपेल्लेग्ल उड़ीगाल इज्जी यंकल उपन वंजार्ड जोकुल आ जोकल यंकल कलेवनडाव ऐकोस्कर यान धैर्य बनोल इडी वंजी हिंदू संस्कृति द हिंदू बांधवेर बीजेपी गु वोट पाड़ एन कापु क्षेत्र अण्यार मोके अण्णे अरे गेलपाद कोर्पेर यंकल भारी वंजी हेमेट पनप सुरेश अण्णन परवाद इडी वंजी जाति मत धर्म तू वे इन इडी वंजी संघटने दुपु जनकुल दुपू लखदू यंकल अरनोटी उल्ला बनोल्लेर यान वीणा यशेट्टी उडुपी जिला महिला मोर्चा द अध्यक्षे कापुड़ सुरेशण्णे दाये बरड़ पन्नग इनी कापुद क्षेत्र जनते सुरेशण्णन आसमल्पे वंजी विषय हिंदुत्व बोड़ नम हिंदुत्व पंद वा धर्मोगल अन्याय मल्परे पोपुज पूरागुल जाति मत भेद धर्म दांत ओल भेद दांत नम बदकोड़ा इनी सुरेशण्णे बोड़ वंजात अभिवृद्धि केलस करीना मूजी टर्मुड़ यंकलना शासकर लालाजी आर मेण्ण्र मुझे सामि कोटिद अनदान रस्ते अदिपु नीर अदिपु पापदगले कर्पिन अंचिन अनदान पूरा योजने अनदान कंतद मुझे सामि कोटिद भारी पोर्ल कंटद कापुन मलदेर बेली बेली रस्तेलू इन कांक्रीटीकरण आता मुंदु पूरा अत्तांदे इनी एंकल सरकार हेम्मेड पनपे इन कापु क्षेत्र को बीजेपी देगुपोड़ पन्नगा इनी केंद्र सरकार नम्म नरेंद्र मोदी जी एंकल विश्वनायक आडळित मल्तोंदुल्लेर एंकल राज्य सरकार यडियूरप्पा जी आडळित एत्त पोरलादित्तने इनी बोम्मई जी सरकार आडळित एत्त लायकादित्तने अव एतो योजनेलु करीना अश्वत्थैन एल्प वर्षोडु कांग्रेस तगुलु मस्त मल्देर पन्पेर वंजे वंजे आडळित अकल आडळितोडु आतिन योजनेनु एंकले तोजाकोर्ले इनी 2014 बक्क यडियूरप्पेर्न योजने मस्तुंडु आ पापद पुण्ल कणीर पुण् बाले पुटा शाप पंद पंपे मुट उपन इंकल यडियूरपेर भाग्यलक्ष्मी पंपी योजने अंतर अड्ड
ಒಂಜಿ ಪ್ರಾಯದ ಅಪ್ಪಮ್ಮೆ ಯಾರ್ನಲ್ಲ ಬಾಲ್ಯನ ಕೈ ನಟ್ಟಾರೆ ಬಲ್ಲಿ ಅಗ್ಲು ಕೈ ತೂವರೆ ಬಲ್ಲಿ ಪಂದಿನ ಪ್ರಶ್ನೆ ಇಡು. 25 ವರ್ಷದ ಬೊಕ್ಕದಾಗಲೇ ಸಂಧ್ಯಾ ಸುರಕ್ಷಾ ಪಂದಕ ಅಂತೀರ. 400 ರೂಪಾಯಿದ ಸಂಧ್ಯಾ ಸುರಕ್ಷಾದ ಇನಿ ದೊಡ್ಡು ಇನಿ 1200 ರೂಪಾಯಿ ಆದ ಅವು ಒಂಜಿ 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 ಪ್ರಾಯ ಬೈದಿನ ಜೀವಗೂ ಒಂಜಿ ಆಧಾರ. ಉಜ್ವಲ ಯೋಜನೆ ಆದಿಪ್ಪು ಇನಿ ಎರೆಗಲ ಗೊತ್ತಿತ್ತು ಜಿ ಉಜ್ವಲ ಯೋಜನೆ ಇದೇಗು ಬೋಡು ಬಂದು ಇಂಕಲ್ಲ ನರೇಂದ್ರ ಮೋದಿ ಜಿಗೆ ಅವು ಬೇನೆ ಗೊತ್ತಿತ್ತನ ಅರ್ನ ಅಪ್ಪೆ ಆ ಕಾಲೊಡು ನಾಲಿಲ್ಲದ ಬೇಲೆ ಮಲ್ತದ ಅಟ್ಟಿಲ್ ಮಲ್ತದ ಕನಕದ ಅಟ್ಟಿಲ್ ಮಲ್ತದ ಆ ಪುಗೆನ ತಿಂತಿನ ಬೇನೆ ಇನ್ನು ದೇಶದ ಅಪ್ಪೆಲ್ಲು ಆ ಪುಗಿತ ಬೇನೆನ ತಿಂದ್ರೆ ಬಲ್ಲಿ ಪಂತಿನ ಉದ್ದೇಶಗೋಸ್ಕರ ಉಜ್ವಲ ಯೋಜನೆ ಕಂತೇರು. ಪ್ರತಿ ಇಲ್ಲಗ್ಲ ಪಾಪದಾಯನ ಇಲ್ಲಡ್ಲ ಗ್ಯಾಸ್ ಅರ್ಲೋಡು ಪಂಪಿನ ಯೋಜನೆ ಕಂತೇರು. ಅವು ಎತ್ತೋ ಇಲ್ಲಗ ಬೆಳಕಾತಿನ ಜೀವ ಸುರೇಶ್ ಶೆಟ್ಟಿ ಗುರ್ಮೇರು. ಐತೊಟ್ಟುಗು ಎತ್ತೋ ಮಲ್ಲ ಗೋವಿಹಾರ ಪಂದು ಗುರ್ಮೆ ಫೌಂಡೇಶನ್ ಟ್ರಸ್ಟೆಡ್ ಎತ್ತೋ ಒಂಜಿ ಸಾವಿರ 150 ಪೆತ್ತೋಲು ಇತ್ತ ಅರ್ನ ಗುರ್ಮೆ ಗೋವ್ಯಾಹರಡು ಉಲ್ಲ ಒಂದು ಗೋ ಒಂಜಿ ಗೋ ಮಾತೆಯನ್ನು ಪೂಜನೆ ಮಲ್ಪನಂಚಿನ ನಮ್ಮ ಹಿಂದೂ ನಮ್ಮ ಸರ್ಕಾರ ಇಂಚಿನ ಒಂಜಿ ಯೋಜನೆಯನ್ನು ಮಲ್ತೊಂದು ಆ ಗುರ್ಮೆ ಸುರೇಶ್ ಶೆಟ್ಟರು ಅಂಚಿನ ಒಂಜಿ ಗೋ ವಿಹಾರವನ್ನು ಮಲ್ದೇರು. ಐತೊಟ್ಟುಗು ಗುರ್ಮೆ ಸುರೇಶ್ ಶೆಟ್ಟರು ಏರು ಪಂಡ್ರೆ ಗಿಜ್ಜಿ ಅರ್ಧಲ ಆಮದು ಬೈದಿನಾರತ್ ಕಳತ್ತೂರದ ಗ್ರಾಮೋಡೆ ಪುಟ್ಟದು ಮಲ್ಲಾತಿನಾರು. ಅರ್ನ ಬಂಜಿದ ಬಡವಗು ಅರ್ ದೂರದೇಶ ಹೋದು ಒಂತೆ ಬೆನ್ನದು ಬತ್ತದ ಆ ಕಾಸನಕಂತೂ ಮೂಲಿತೆ ಪಾಡ್ದು ಬಡವೇರ್ನ ಸೇವೆಯನ್ನು ಮಲ್ಪಾರ ಉಲ್ಲೇರು. ಅರ್ ಪ್ರತಿ ಒಂಜಿ ಕೋಡಿಡ್ಲ ಪನ್ಪೇರು ಎಂಕ್ ನಿಗುಲು 10 ದಿನ ಸಮಯ ಕೊರಲೆ ನನ್ನ ಉಪ್ಪು ನರೆಗೆ ಕೇವಲ 4 ದಿನ ಸಮಯ ಕೊರಲೆ ಕರಿನ ಮುನ್ ದುಂಬುದ 5 ವರ್ಷ ನಿಗಲೆಗೋಸ್ಕರ ಏನ ಜೀವನನ್ನು ಕೊರಪೆ ಎಂಕದಲ್ಲ ರಾಜಕೀಯಡು ಬತ್ತದ ಕಾಸು ಮಲ್ಪರ ಇಜ್ಜಿ ಪನ್ಪಿನ ಸ್ಟೇಟ್ಮೆಂಟ್ನಾರು ಓಪನ್ಡ್ ಕೊರೊಂದುಲ್ಲೇರು. ಅಂಚಾದಿ ಇನಿ ಕಾಪುಗು ಗುರ್ಮೆ ಬೋಡು ಕೇ ರಾಜ್ಯೋಡು BJP ಸರ್ಕಾರ ಬೋಡು ಮಿತ್ತದ ದಿನಟ್ಟು ಬರ್ಪಿನ 2024 ನಮ್ಮ ನರೇಂದ್ರ ಮೋದಿಜಿ ಸರ್ಕಾರ ಆಡಳಿತ ಮಲ್ಪೋಡು ಪನ್ಪಿನ ಎಂಕಲ್ಲ ಇಡೀ ಮಹಿಳೆಯರನ್ನ ಆಸೆ ಅಂಚನೆ ನೆರವೇರನು ಪಂದಲೆ ಯಾನ್ ಪನ್ನೊಂದಲ್ಲ ಹೊಯ್ಸರ್ತಿ ವಿನಯ್ ಕುಮಾರ್ ಸೊರಕಿನ ಎದುರು ಕಾಪು ಕ್ಷೇತ್ರ 11,017 ಓಟುಡು ಭರ್ಜರಿ ಅಂತರದ ಗೆಲುವು ಸಾಧಿಸಾದನು. ಹೋಯ್ ಸರ್ತಿಲ ವಿನಯ್ ಕುಮಾರ್ ಸೊರಕ್ಕೆ ಒಂದು ರೀತಿಯ ಜಾತಿ ಧರ್ಮದ ಆಧಾರಿತ ಚುನಾವಣೆಯನ್ನು ಎದುರಿಸಿತ್ತೀರು. ಅಂಡ BJP ಆ ರೀತಿಯ ಜಾತಿ ಬೊಕ್ಕ ಧರ್ಮಾಧಾರಿತತ್ ರಾಷ್ಟ್ರೀಯತೆ ಬೊಕ್ಕ ಧರ್ಮ ಬೊಕ್ಕ ಅಧರ್ಮದ ಅವತಿರ್ದು ಚುನಾವಣೆಯನ್ನು ಎದುರಿಸಂದು BJP ಖಂಡಿತ ಎಂದಿನಕ್ಕೆ ದಾಲ ಓಡಿ ಗೆಜ್ಜಿ ನನ್ನ ಕಾಪು ಕ್ಷೇತ್ರ ಲೀಡ್ದ ಅಂತರದ ಬಗ್ಗೆ ಮಾತ್ರ ಚರ್ಚೆ ಅಪ್ಪನು. ಇತ್ತೇನೆ ಎಂಕಲ್ಲ ಲೀಡ್ದ ಅಂತರ 10,015 ಅವು ಮರಣಿ ಮೋದಿ ಕೋಡೆ ಬತ್ತಿನಿಡ್ದ ಬೊಕ್ಕ 20,000 ಅಂತರಡು ಕಾಪು ಕ್ಷೇತ್ರ ಗೆನ್ನುಡು. ಕಾಪು ಕ್ಷೇತ್ರ ಅಂತರ ಗೆಂದರ ಕಾರಣ ಏನಮ್ಮ ಲಾಲಾಜಿ ಮೆಂಡನ್ ಶಾಸಕಿರಾದಪ್ಪನಗ ಒಂದು ರೀತಿಯ ಸೌಮ್ಯ ಸ್ವಭಾವದ ಶಾಸಕಿರು. ಅವೇ ರೀತಿ ಅಭಿವೃದ್ಧಿ ಕೆಲಸ ಪ್ರತಿ ಪಂಚಾಯತಿಗಳ 30 ಕೋಟಿ 20 ಕೋಟಿ 50 ಕೋಟಿ ಮುಟ್ಟ ಅಭಿವೃದ್ಧಿ ಮಲ್ದಿರು. ಕಾಪು ಕ್ಷೇತ್ರಡು 3,000 ಕೋಟಿದ ಅಭಿವೃದ್ಧಿದ ದಾಪುಗಾಲಿದ್ದು ಇತಿಹಾಸ ಒಪ್ಪನ ಮಲ್ದೇರು. ಅಂಚದಪ್ಪನ ಜನಕುಲು ಹಳ್ಳಿ ಹಳ್ಳಿ ಇಲ್ಲ ಭಾರತೀಯ ಜನತಾ ಪಕ್ಷ ಅಭಿವೃದ್ಧಿ ಪತ್ತದ ಚಿಂತನೆ ಮಲ್ತೊಂದಿರು. ಅಂಡ ಕಾಂಗ್ರೆಸ್ ಇನಿ ಕಪಟ ರಾಜಕೀಯ ದುಂಬಲ ಮಲ್ದಿನ 5 ವರ್ಷಗಳ ಆಳು ಈ ಕಡೆ ಅವೇನೆ ಇತ್ತಲ್ಲ ಅವೇನೆ ಮಲ್ಪರ ಪಿದಾರ್ದನ ಗ್ಯಾರಂಟಿ ಕಾರ್ಡ್ ಬಂಡದು. ಗ್ಯಾರಂಟಿ ಕಾರ್ಡ್ ಅಡಿ ಏನ ಗ್ಯಾರಂಟಿ ಬಂಡಂದ್ರೆ ನಾವು ಆ ಕಲಿಗೆ ತೆರಿಯಂದು ಆಗಲು ಒಡೆಮುಟ್ಟೆ ಇಲ್ಲಿಲ್ಲ ಬಂದ ಮನೆ ಮನೆ ಪ್ರಚಾರ ಮಲ್ಪನ ಏನೋ ಮಲ್ದಿರೋದು ನಿಗಲು ಓಟ ಆಯ್ನ ಮನಂದಿ ಪಂಚಾಯತಿ ಬಲ್ಲೆ ಬ್ಯಾಂಕ್ ಬೋಲೆ ನಿಗಲೆ 2,000 ತಿಕ್ಕೊಂಡು 5 ಪಕ್ಕ ನಿಗಲಿಗೆ ಲೈಟ್ ಫ್ರೀ ತಿಕ್ಕೊಂಡು 30 ಕಿಲೋ ಅರಿ ಫ್ರೀ ತಿಕ್ಕೊಂಡು ಖಂಡಿತ ಒಂದು ತಿಕ್ಕರ ಸಾಧ್ಯ ಹೆಚ್ಚು ಒಂದು ತಿಕ್ಕೋಡು ಅಂಡ ಪಾಕಿಸ್ತಾನದ ಲೆಕ್ಕನಿ ದಿವಾಳಿ ಆವಡವು ಶ್ರೀಲಂಕಾದ ಲೆಕ್ಕನಿ ದಿವಾಳಿ ಆವಡು ಒಂದು ಜನಕ್ಕೆ ಅರ್ಥ ಆತನು. ಇಲ್ಲಿಲ್ಲ ಬಂದ ಕೆಲವು ಮಸ್ತು ಜನ ಮತದಾರರು ಕೇಂದ್ರ ನಿಗಲಿಂಚ ಫ್ರೀ ಕೊರ್ಪಿನಕ್ಕೆ ಅವೇನು ದೇಶದ ಅಭಿವೃದ್ಧಿಗೆ ಉಪಯೋಗಿಸಲೇ ಬಂದದು. ನರೇಂದ್ರ ಮೋದಿನ ಚಿಂತನೆ ಏನವಂಡ ದೇಶದ ಅಭಿವೃದ್ಧಿ ಆರ ಅಭಿವೃದ್ಧಿ ಬಂದಂದ ಕರ್ನಾಟಕ ಪಕ್ಕ ದೇಶಡೆ 17,000 ಹಳ್ಳಿಲೇಗೆ ಲೈಟ್ ಇತ್ತಜಿ ವಿದ್ಯುತ್ ಇತ್ತಜಿ ರಸ್ತೆ ಇತ್ತಜಿ ಆ ಅಭಿವೃದ್ಧಿದ ಮುಖಾಂತರ ಆ ದಿಕ್ಕಿನ ಬದಲಾವಣೆ ಮಲ್ದಿನ ಅಂಚಲ ಪ್ರಧಾನಿ ಮರಂಡಿ ಪ್ರಣಾಳಿಕೆಯಡೆ ಭಜರಂಗಳ ನಿಷೇಧ ಮಲ್ಪೇ ಬಂದ್ಪೇರು. ಭಜರಂಗಳ ನಿಷೇಧ ಮಲ್ಪರ ಮಗಲ್ನ ಅವು ಜೀವಮಾನಗಳ ಸಾಧ್ಯಜಿ ಆಡಳಿತ ಬತ್ತನ ಬುಡ್ಲೆ ಆಡಳಿತ ನಿರಂತರ ಬರ್ರೆ ಸಾಧ್ಯಜಿ ಇನಿ ಭಜರಂಗದಳ ಏಪ ನಿಷೇಧ ಮಲ್ಪೇ ಒಂದು ಪ್ರಣಾಳಿಕೆಡ್ ಬಂತೇರ ಆನೆ ಅಕಲ್ನ ನಿರ್ಣಾಮ ಆನಂದ ಲೆಕ್ಕ ದಯಬಂಡ ಆಕು ಧರ್ಮವು ತಾಂಟೊಂದಿರ್ಲೇರು. BJP ಏಪಲ ಧರ್ಮ ಯುದ್ಧ ಮಲ್ತಿಜಿ ಏರು ದೇಶ ವಿರೋಧಿ ಇಲ್ಲಿಲ್ಲರ ಇನ್ನು ಅಲ್ಪಸಂಖ್ಯಾತನ ವಿರೋಧಿ ಬಂದು ಪಟ್ಟ ಕಟ್ಟಿದ್ದೀರು BJPಗೆ ಖಂಡಿತ BJPದಾಗ ಕೋಮುವಾದಿಲ್ಲತ್ತು ಇಂದಲೂ ಕೋಮುವಾದಿಲ್ಲತ್ತು ಕೋಮುವಾದಿಲ್ಲರು ಬಂದ ಕಾಂಗ್ರೆಸ್ ಪಕ್ಷದ ಬೆಂಬಲಿತಿರ್ಬೇಕು ಕಾಂಗ್ರೆಸ್ ಏರು ಅಲ್ಪಸಂಖ್ಯಾತರು ಬಂದ್ಬಾರ ಅಕುಲ್ ಕೋಮುವಾದಿಲ್ಲ ದಯ ಬಂದ್ಬೇ ಬಂದಂದಲ್ಲ ಕೋಮುವಾದ ತತ್ವ ಉಪ್ಪುನೇ ಇನಿ ಕಾಂಗ್ರೆಸ್ಡು ಆ ಕೋಮುವಾದ ತತ್ವದ ಮುಖಾಂತರ ಅವೇನು ಜನಪ್ರಿಯಗೊಳಿಸೋ ಒಂದಿಲ್ಲ ಅಕುಲು ಸಾಹೇಬರ ನಕುಲು ಭಾರತೀಯ ಜನತಾ ಪಕ್ಷದ ಇಜ್ಜಿ ಖಂಡಿತವಾದ ರಾಷ್ಟ್ರಭರ ಚಿಂತನೆ ತಿನಕಲು ಭಾರತೀಯ ಜನತಾ ಪಕ್ಷದ ಪಿರಾವುಡಲ್ಲಿರು. ಮರಣದ ಒಂದು ಉದಾಹರಣೆ ಕಂಚಿ ನಡಗಡೆ ಒಂಜಿ ಮೀಟಿಂಗ್ ಆಡೆ ಒಂಜಿ ಮುಸಲ್ಮಾನ ಏರಿಯಡೆ ಅವಳು ಮೀಟಿಂಗ್ ಆದ ಒಂಜಿ ಕೆಲವು ಜನ BJP ಸೇರಿಯರು ಅಂತೂ ಅಲ್ಪಸಂಖ್ಯಾತ ಬಂಧುಗಳು ಸೇರ್ತಿದ್ದಾರೆ ಆಕಲು ನಿಜವಾದಿತ್ತಿನ ಕಾರ್ಯಕರ್ತರು
ಸಭೆ ಮುಗಿಬೇಕು ಆ ಗುರುಮೇ ಸುರೇಶ್ ಶೆಟ್ಟರ್ ಈಗ ಆರ ಮಾನವೀಯತೆ ನೆಲೆಡು ಅಕಲ್ ಬತ್ತಿ ವಿಶ್ವಮಲ್ ಪರಿಬತ್ತಿರ ಅದಕ್ಕೆ ಒಂದು ರೀತಿಯ ವಾಟ್ಸಪ್ ಪ್ರಚಾರ ಏನಮಲ್ಲಿ ತೀರ್ಬಂಡಂದ್ರೆ ದನಗಲ್ವೀರ್ ಪೆತ್ತಗಲ್ವೀರ್ನಗಲು ಬಿ ಜೆ ಪಿ ಸೇರಿ ತೀರ್ಬಂಡ್ ಅವನ ಪೆತ್ತಗಲ್ವೀರ್ ಅತ್ತಾವಂದಿನ ಕಲೆಯಲ್ಲ ಅಲ್ಪಸಂಖ್ಯಾತರ ಪೆತ್ತಗಲ್ವೀರ್ ಇಂದು ಬಿಂಬಿಸವನಗಲು ಕಾಂಗ್ರೆಸ್ ಪಕ್ಷಗಳು ದಯವಿಟ್ಟು ಕೋಮಕಲ ಬೇವಾಡು ಒಂದು ರೀತಿಯ ಗಲಾಟೆ ಆಡಿದ್ದನ್ನು ಮಾತ್ರ ಆಗಲಿ ಲಾಭ ನರೇಂದ್ರ ಮೋದಿ ಒಂದು ಎರಡು ವರ್ಷದ ಆಳ್ವತೆ ಮಲ್ತಿ ಬೊಕ್ಕ ಓ ರೀತಿಯ ಒಂದು ಉಗ್ರಗಾಮಿ ತತ್ವ ನಕ್ಸಲ್ ಸಮಸ್ಯೆ ಒಂದು ಬರೋ ಒಲ್ಲ ತೋಜಂದಿಜ್ಜಿ ಅಂಚಾದ ಪುನಃ ವಿಶ್ವ ಗುರುತಿಸವನ ಅಂಚಿನ ವಿಶ್ವಗುರುತ ಪರಂಪರೆ ಏನೋ ಉಂಡ ವಿಶ್ವಗುರು ಭಾರತ ಏಪ ಆರಂಡ ಆ ತತ್ವದ ಮುಖಾಂತರ ಭಾರತ ದೇಶ ಅಭಿವೃದ್ಧಿ ಆವನುಂಡು ರಾಷ್ಟ್ರಪರ ಚಿಂತನೆ ಏನುಂಡ ಆಗಲು ಖಂಡಿತ ಬಿಜೆಪಿದ ಪರಲ್ಲೇರು ಖಂಡಿತ ಗುರುಮೆ ಸುರೇಶ್ ಶೆಟ್ಟರ್ ಇರುವರ್ದು 25,000 ಓಟದ ಅಂತರಡು ಭರ್ಜರಿಯಾದ ಕಾಪು ಕ್ಷೇತ್ರ ವಿಜಯೋತ್ಸವ ಮುಂಚೆ ಪದಿಮುಜಿನ ತರಕರ ಆಚರಣೆ ಮಲ್ಪರ ತಯಾರುಲ್ಲೇರು ಪಣದು ಯಾರು ಪನಂದಲ್ಲ ಬಿ ಹೈದರ್ ಮಲ್ಲರಂದ ನಾನು ಸಾಧಾರಣ 27 ವರ್ಷದಿಂದ ನಾನು ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದೀನಿ ನನಗೆ ಯಾವುದೇ ಒಂದು ಕಷ್ಟ ಸುಖಕ್ಕೂ ನಮಗೆ ಅಲ್ಪಸಂಖ್ಯಾತರಿಗಾಗಲಿ ಯಾರಿಗೇ ಆಗಲಿ ಎಲ್ಲರೂ ಪ್ರತಿಯೊಬ್ಬರು ನಮಗೆ ಪಕ್ಷದಲ್ಲಿ ಯಾರೂ ನಮ್ಮ ಅಲ್ಪಸಂಖ್ಯಾತರವರಿಗೆ ಯಾವ ರೀತಿಯಲ್ಲೂ ನಮಗೆ ಏನು ತೊಂದರೆ ಕೊಡಲಿಲ್ಲ ಕಾಂಗ್ರೆಸ್ನವರೆಲ್ಲ ಇದು ಮಾಡ್ತಾ ಇದ್ದಾರೆ ಅವರು ಅಲ್ಪಸಂಖ್ಯಾತರಿ ವಿರೋಧಿಗಳು ಹಾಗೆ ಹೀಗೆ ನಾನು 27 ವರ್ಷದಲ್ಲಿ ನನಗೆ ಇದುವರೆಗೆ ನನಗೆ ಯಾವುದೇ ಒಂದು ತೊಂದರೆ ನಮ್ಮ ಇವರು ಮುಸಲ್ಮಾನರಿಗಾಗಲಿ ಯಾವುದಕ್ಕೆ ಒಂದು ತೊಂದರೆ ಮಾಡಲಿಲ್ಲ ನಂತರ ಈಗ ಗುರುಮೆ ಅವರಿಗೆ ನಾವು ತುಂಬ ನಾವು ರಾತ್ರಿ ಆಗಲಿಲ್ಲ ಅಂತ ನಾವು ದುಡಿತಾ ಇದ್ದೀವಿ ಅವರು ನಮಗೆ ಒಂದು ಶಾಸಕರಾಗಿ ಬರಬೇಕು ಅಂತ ನಾವು ಭಾರಿ ಪ್ರಯತ್ನ ಮಾಡ್ತಾ ಇದ್ದೀವಿ ಅವರು ಖಂಡಿತವಾಗಿ ಒಂದು 25,000 ಮತದಲ್ಲಿ ಅವರು ಖಂಡಿತವಾಗಿ ವಿನ್ ಆಗ್ತಾರೆ ಅಂತ ನಮ್ಮ ಅಭಿಪ್ರಾಯ ನಮ್ಮ ಮಲ್ಲರು ಆಮದಿ ಮಲ್ಲ ವಾರ್ಡಲ್ಲಿ ನಾನು ಬೂತ್ ಅಧ್ಯಕ್ಷನಾಗಿದ್ದೀನಿ ಮನೆ ಮನೆಗೆ ರೆಸ್ಪಾನ್ಸ್ ತೊಂದರೆ ಇಲ್ಲ ಒಳ್ಳೆಯದುಂಟು ಎಲ್ಲರೂ ಮುಸ್ಲಿಮಾನಂತ ಹೇಳಿದರೆ ಕಾಂಗ್ರೆಸ್ನವರು ಒಂದು ಬದಿಯಲ್ಲಿ ಕೂರಿಸಿದ್ದಾರೆ ಖಾಲಿ ಓಟ್ ಬ್ಯಾಂಕ್ ಆಗಿ ಅವರು ಖಾಲಿ ಓಟ್ ಬ್ಯಾಂಕ್ ಮಾತ್ರ ಅವ್ರದ್ದು ಮುಸಲ್ಮಾನರಿಗೆ ಬಿ ಜೆ ಪಿ ಅಂತ ಹೇಳಿ ಒಂದು ಹೆದರಿಕೆ ಹುಟ್ಟಿಸಿ ಇಟ್ಟಿದ್ದಾರೆ ಈಗ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ದೂರ ಆಗ್ತಿದ್ದು ನಮ್ಮ ವಾರ್ಡಲ್ಲಿ ಖಾಲಿ 15-20 ಓಟ್ ಇದ್ದಿದ್ದು ಈಗ ದೇವ್ರ ದಯೆಯಿಂದ ಒಂದು 150 ಓಟ್ ತನಕ ಬಂದಿದೆ ಇನ್ನು ಮುಂದಕ್ಕೂ ಅದನ್ನು ನಾವು ಸರಿಪಡಿಸ್ತೀವಿ ಖಂಡಿತವಾಗಿ ಇನ್ನೊಂದು 3-4 ವರ್ಷದಲ್ಲಿ ಖಂಡಿತವಾಗಿ ನಾವು ಸರಿ ಮಾಡ್ತೇವೆ ಅದು ಈ ಸರ್ತಿ ಕಾಪು ಕ್ಷೇತ್ರಡು ಗುರ್ಮೆ ದಾಯಗುಗೆಂದೊಡ್ ಪನ್ನಗ ಖಂಡಿತವಾದ್ಲ ಮೂಲ ಜಾತಿದ ರಾಜಕೀಯ ಇಜ್ಜಿ ದಾಯ ಪನ್ನಗ ಗುರ್ಮೆ ಇತ್ತೆಂದತ್ತು ದುಮ್ಮೂರು ದಿಂಚಿಲ ಸಮಾಜ ಸೇವೆಡು ತನ್ನ ಕರ್ತವ್ಯನ ಮಲ್ತೊಂದೆ ಬೈದಿನಾರು ಖಂಡಿತವಾದ್ಲ ನನ್ನ ದುಮ್ಮುಗು ಶಾಸಕರಾದ ಆಯ್ಕೆಯಾದ ಬತ್ತೆರಡ ಖಂಡಿತವಾದ್ಲ ನನಾತ್ ಬೇಲೆ ಮಲ್ಪುನ ಒಂದು ಅರಡ ಉಂಡು ಅಂಚನೆ ನಮ್ಮ ಕಾಪು ಕ್ಷೇತ್ರಗೂ ಮಸ್ತ್ ಅನುದಾನ ಅದು ಮಸ್ತ್ ಅಭಿವೃದ್ಧಿ ಆತುಂಡು ಅವು ಶ್ರೀ ಲಾಲಾಜಿ ಅರ್ಮೆಂಡನ್ ಮಸ್ತ್ ಎಡ್ಡೆ ಬೇಲೆನು ಕಾಪು ಕ್ಷೇತ್ರಡು ಖಂಡಿತವಾದ್ಲ ಮಲ್ದೇರು ನೆಟರ್ ಜಾತಿ ರಾಜಕೀಯ ಪಂಡ ದಾಲ ಇಜ್ಜಿ ದಯಪನ್ನಗ ಎಂಕುಲು ಬಿಲ್ಲವಾಸು ಪನಗ ಜಾಸ್ತಿದಾದ ಬಿಲ್ಲವಾಸು ಶೆಟ್ಟಿಸ್ ಒಂದು ಪನೊಂದುಲ್ಲೇರು ಎಂಕುಲು ಬಿಲ್ಲವಾಸು ಪನಲ ಎಕ್ಸಾಂಪಲ್ಗೆ ತೊಂದ ಗೀತಾಂಜಲಿ ಸುವರ್ಣ ಅವಡು ಶಿಲ್ಪಾ ಸುವರ್ಣ ಅವಡು ಕೋಟ ಶ್ರೀನಿವಾಸ್ ಪೂಜಾರಿ ಸರ್ ಅವಡು ಎಂಕುಲು ಆಗಲೇಗ ಮನಪೂರ್ವಕವಾದ ಈ ಪಕ್ಷಗಳು ಬೇಲೆ ಮಲ್ದ ಖಂಡಿತವಾದ್ಲೊಂದು ಜಾತಿದ ಒಂದು ಎಲೆಕ್ಷನ್ ಹತ್ತು ಒಂದು ಏನು ಇತ್ತಂಡಲ್ಲ ಬಿ ಜೆ ಪಿ ಕಾಂಗ್ರೆಸ್ದ ಎಲೆಕ್ಷನ್ ಎಂಕಲ್ನ ಧರ್ಮೋಡಿತ್ತಿನ ಒಂದು ಬಿ ಜೆ ಪಿ ಖಂಡಿತವಾದ್ಲ ಈ ಸರಿ ಬಿ ಜೆ ಪಿ ಗೆಂದೋಡು ಗೆಂದುಂಡು 100% ಎಂಕುಲಿ ಬಿ ಜೆ ಪಿನ ಈ ಸರ್ತಿ ಕರಾವಳಿ ಗೆಂದಾದ ಕೊರ್ಪ ಬನಪಿನ ವಿಶ್ವಾಸ ಎಂಕಲಿಗೆ ಉಂಡು ಮೋದಿನ ಬಗ್ಗೆ ಫೀಲಿಂಗ್ ಬನ್ನೋಡಂಡ ಎಂಕುಲು ಈತ್ ಬೇಗ ಪನ್ನಗೆ ಅನ್ನೊಂಜಿ 10-12 ವರ್ಷದಿಂಚಿ ಇತ್ತೆ ಬಿ ಜೆ ಪಿಡು ಬೇಲೆ ಮಲ್ತೊಂದಿಲ್ಲ ಮೋದಿ ಪನ್ನ ಎಂಕಲೇಗ ಬಿ ಜೆ ಪಿಡು ಎಂಚ ಪನ್ನಗ ಒಂಜಿ ವ್ಯಕ್ತಿ ಪೂಜೆ ಮಲ್ಪರ ಇಜ್ಜಿ ಬನ್ಪೇರು ಆಂಡ ಒಂಜಿ ವ್ಯಕ್ತಿ ಒಂಜಿ ಶಕ್ತಿ ಆನಾಗ ಖಂಡಿತವಾದ್ಲ ಅವು ನಮ್ಮ ಒಂಜಿ ಅರ್ನಮಿತ್ ಅಭಿಮಾನ ದೀಪಿನ ತಪ್ಪತ್ತು ಮೋದಿ ಬತ್ತಿ ನಿರ್ದಸರ ಖಂಡಿತವಾದ್ಲ ಒಂಜಿ 5,000 ಜಾಸ್ತಿ ಓಟು ಎಂಕಲೆಗೆ ತಿಕ್ಕೊಂಡು ಬನ್ಪಿನ ಎಂಕಲೆ ವಿಶ್ವಾಸ ಉಂಡು ಅಂತರ ಜಾಸ್ತಿ ಆಪುಂಡು ಒಂಜಿ 5,000 ಓಟದ ಅಂತರ ಜಾಸ್ತಿ ಆಪುಂಡು ಮೋದಿನೊಟ್ಟಿಗೆ ಉಪ್ಪನಗ ಒಂಜಿ ಫೀಲಿಂಗ್ ಅಂತಿನ ಖಂಡಿತವಾದ್ಲ ಎಂಕಲೆ ಅಭಿಮಾನ ವಿನಃ ಐಟರ್ದು ಕೆಲವೇರ ಉಪನ್ಪಿರ್ ನಾಟಕ ಅವು ನಾಟಕ ಗಿಟಕ ದಾಲತ್ ಅರ್ನಮಿತ್ತಿತ್ತಿನ ಅಭಿಮಾನ ನನ್ನಲ್ಲೇ ಎಂಕುಲು ಮೋದಿ ಇಂಚೆನೆ ಎಂಕಲ್ನೊಟ್ಟು ಗುಪ್ಪುಡು ಬಿ ಜೆ ಪಿಡು ಇಂಚೆನೆ ಬೇಲೆ ಮಲ್ಪೋಡು ಬನ್ಪಿನ ಆಸೆ ಎಂಕಲ್ಡುಂಡು ಕಾಪುಡು ನಮ್ಮ ಎಮ್ ಎಲ್ ಎ ದುಂಬುದ ಎಮ್ ಎಲ್ ಎಲ್ಲ ಎಡ್ಡೆ ರೀತಿಯ ಅಭಿವೃದ್ಧಿ ಮಲ್ತದೆ ಎಡ್ಡೆ ರೀತಿಯ ಕೆಲಸವನ್ನು ಮಲ್ತದೇರು ಅಂಚೆನೆ ಎಂಕಲ್ ನನ್ನ ದುಂಬುದ ಎಮ್ ಎಲ್ ಎಲ್ಲ ಎಡ್ಡೆ ದುಂಬುದ ಶಾಸಕರ ಪಿನಂಚಿತ್ತಿನ ಸುರೇಶ್ ಶೆಟ್ಟಿ ಗುರ್ಮೆಲ್ಲ ಎಡ್ಡೆ ಕೆಲಸವನ್ನು ಮಲ್ಪುವೇರು ಅರ್ನ ಸೌಮ್ಯ ಸ್ವಭಾವ ಆರು ಕೊಡುಗೆ ಇದ್ದಾನೆ ಆರು ಎಮ್ ಎಲ್ ಎ ಎಂದು ಪನ್ನದು ಅರ್ನಡ ಒಂಜಿ ಎಂಕೊಂಜಿ ಎಮ್ ಎಲ್ ಎ ಓಡ ರಾಜಕೀಯಡು ಒಂಜಿ ಮಸ್ತ್ ಮಲ್ಲ ಜನ ಓಡುಪಿನ ಜನಕಲನ್ನು ಸೇವೆಗೆ ಒಂಜಿ ಅನ್ಪಿದಾಡ್ದೀನಿ ಒನ್ಪಿನ ಅಂಚಿತ್ನ ಅರ್ನೊಂಜಿ ವಾಕ್ಯ ಅಂಚಾದು ಉಪ್ಪುನಗ ಅರೆಗೆ ಜನಕಲ್ನ ಎಡ್ಡೆ ಇಡೀ ಕ್ಷೇತ್ರಡು ಜನಕಲ್ನ ಎಡ್ಡೆ ರೆಸ್ಪಾನ್ಸಿಬಲ್ ಉಂಡು ಎಂಕಲ್ ಎಮ್ ಎಲ್ ಎ ನೆಕ್ಸ್ಟ್ ಎಂಕಲ್ಲೇ ಸರ್ಕಾರ ಬರ್ಪಿನಿ ಎಂಕಲ್ಲೇ ಎಮ್ ಎಲ್ ಎ ಬರ್ಪಿನಿ ಅಂಚಿತ್ನ
आशा नेट एंकलूल तुम्बद लालजेण तुम्बद शासक लालजेण तुम अभिवृद्धि नम्म गुर्मे सुरेश शेट्टी चेन्नागी अभिवृद्धि केलस उद्देश गुरी बेरेने इदे कापु अभिवृद्धि बग्गे तुम्बा गमन हरिस्ता इद्दारे अवरदु प्रणालिकेयल्ले हेळिद्दारे अवरु तुम्बा चेन्नागी अभिवृद्धि माड्तेने अंत चेन्नागी अभिवृद्धि माड्कोंडु बर्तारे गुर्मे सुरेश अण्ण एल्लरिगू प्रीतिय गौरवद सरदै ಕೊಡುಗೆ ದಾನಿ ಅನೇಕ ಕ್ರಿಕೆಟ್ ಮ್ಯಾಚ್ಗಳು ಆ ಥರದನ್ನು ಸ್ಪಾನ್ಸರ್ ಮಾಡಿದ್ದಾರೆ ಮೊದಲಿಂದಲೂ ಈಗಲಿಂದ ಅಂತಲ್ಲ ಈಗ ಅವರೊಂದು 10 ವರ್ಷದಿಂದಲೇ ಕ್ಷೇತ್ರದಲ್ಲಿದ್ದಾರೆ ಕಾಪುವಲ್ಲಿ ದೇವರು ದೇವಸ್ಥಾನ ಎಲ್ಲ ಪೂಜೆ ಭಜನಾ ಇದಕ್ಕೆ ಎಲ್ಲ ಎಲ್ಲರ ಮನೆ ಭೇಟಿ ಹುಷಾರಿಲ್ಲದಿದ್ದರೆ ಹಾಗೆಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ ಪ್ರತಿಯೊಬ್ಬ ಮತದಾರನದ್ದು ಭರವಸೆ ಆಶಾದಾಯಕ ಅಭ್ಯರ್ಥಿ ನಮ್ಮ ಗುರುಮೆ ಸುರೇಶಣ್ಣ